ಬಸವಣ್ಣನವರ ಮಾರ್ಗದಲ್ಲಿ ನಡೆದು ಸಮಾನತೆಯ ಸಂದೇಶ ಸಾರೋಣ. ಬಸವಣ್ಣನವರ ವಚನ. ಅರಿಯದೆ ಜನರಿಯ ಜಠರದಲ್ಲಿ ಭಾರದ ಭವಂಗಳಲ್ಲಿ ಬರೆಸಿದೆ ತಂದೆ, ಹುಟ್ಟಿದ್ದೇ ತಪ್ಪಾಯಿತು ಎಲೆ ಲಿಂಗವೇ, ಮುನ್ನ ಹುಟ್ಟಿದಕ್ಕೆ ಕೃಪೆ ಮಾಡು ಲಿಂಗವೇ, ನಿಮ್ಮಾಣೆ ಇನ್ನೂ ಹುಟ್ಟಿದೆ ನೆಂದೊಡೆ ಕೂಡಲ ಸಂಗಮ ದೇವ. ಅಂದರೆ ದೇವ, ಏನು ತಿಳಿಯದ ನನ್ನನ್ನು ತಾಯಿಯ ಹೊಟ್ಟೆಯಲ್ಲಿ ಎಂದೂ ಬಾರದ ಕಷ್ಟಗಳಲ್ಲಿ ಹುಟ್ಟಿಸಿದೆ. ಎಲೆ ಗುರುಲಿಂಗವೇ, ಹುಟ್ಟಿದ್ದೇ ತಪ್ಪಾಯಿತು, ಈಗ ಹುಟ್ಟಿದ್ದಕ್ಕೆ ಕೃಪೆ ಮಾಡು. ಇನ್ನೂ ಹುಟ್ಟಿದ್ದಾದರೆ ಕೂಡಲ ಸಂಗಮ ದೇವ ನಿಮ್ಮಾಣೆಯಾಗಿರುವುದು. ಅಂದರೆ ನನಗೆ ಇನ್ನೊಂದು ಸಲ ಈ ಭೂಮಿ ಮ್ಯಾಗ ಹುಟ್ಟಿಸ್ಲೇಬೇಡ, ಹುಟ್ಟಿದರೆ ನಿಮ್ಮಾಣೆ ಅಂತ ಹೇಳ್ತಾನೆ. ಯಾರಿಗೆ? ಕೂಡಲ ಸಂಗಮ ದೇವನಿಗೆ. ಬಸವಣ್ಣನವರ ಇನ್ನೊಂದು ಅದ್ಭುತವಾದ ವಚನೆ. ಮುನ್ನ ಮಾಡಿದ ಪಾಪ ಬೆನ್ನ ಬಿಡದ ನಕ್ಕ, ಇನ್ನೂ ಬಯಸಿದರುಂಟೆ, ಭಕ್ತಿಯುಳ್ಳವರ ನೋಡಿ ನೋಡಿ ಬಯಸುವುದರುಂಟೆ, ಕೂಡಲ ಸಂಗಮ ದೇವರಲ್ಲಿ ಮುನ್ನವರವ ಪಡೆಯದ ನಕ್ಕ. ಅಂದರೆ ಪೂರ್ವಜನ್ಮದಲ್ಲಿ ಮಾಡಿದ ಪಾಪವು ನಮ್ಮ ಬೆನ್ನ ಬಿಡುವುದಿಲ್ಲ. ಕೂಡಲ ಸಂಗಮ ದೇವರಲ್ಲಿ ಮೊದಲೇ ವರವನ್ನು ಪಡೆಯದೆ ಪುಣ್ಯವಂತರನ್ನು ನೋಡಿ ಬಯಸಿದರೆ ಸುಖವೂ ಸಿಗಲಾರದು ಅಂತ ಹೇಳ್ತಾರೆ. ಬಸವಣ್ಣನವರ ಇನ್ನೊಂದು ವಚನ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಲಾಗದು. ಏರಿ ನೀರುಣ್ಬಡೆ ಬೇಲಿ ಕೈಯ ಮೇವುಡೆ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ತಾಯಿಯ ಮಲೆ ಹಾಲು ನಂಜೆಗೆ ಕೊಲ್ಲುವಡೆ, ಇನ್ಯಾರಿಗೆ ದೊರೆಯುವೆ ಕೂಡಲ ಸಂಗಮ ದೇವ. ಅಂದರೆ ಒಲೆ ಒತ್ತಿ ಉರಿದರೆ ನಿಲ್ಲಬಹುದು, ಆದರೆ ಜಗತ್ತೇ ಒತ್ತಿ ಉರಿಯಲಾರಂಭಿಸಿದರೆ ನಿಲ್ಲಲಾಗಕ್ಕಾಗಲ್ಲ. ಒಡ್ಡು ನೀರನ್ನು ಕುಡಿದರೆ ಬೇಲಿ ಹೊಲವನ್ನು ಮೇದರೆ, ಹೆಂಡತಿಯು ತನ್ನ ಮನೆಯಲ್ಲಿ ಕಳುವು ಮಾಡಿದರೆ ತಾಯಿಯ ಮೊಲೆಯ ಹಾಲು ವಿಷವಾಗಿ ಕೊಲ್ಲುವಂತಾದರೆ ಯಾರಿಗೆ ಶರಣು ಹೋಗಬೇಕು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಸವಣ್ಣನವರ ಇನ್ನೊಂದು ಅದ್ಭುತವಾದ ವಚನ. ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕೊಂಡೊಡೆ ಕೂಡಲ ಸಂಗಮನೋಳ್ ಗೀರ್ಪನಯ್ಯ. ಅಂದರೆ ನನ್ನ ನಡತೆ ಒಂದು ರೀತಿ, ಮಾತು ಒಂದು ರೀತಿ, ನನ್ನಲ್ಲಿ ಏನು ಶುದ್ಧತೆ ಇಲ್ಲ ನೋಡಯ್ಯ, ನುಡಿದಂತೆ ನಡತೆ ಇದ್ದರೆ ಅವನಲ್ಲಿ ಕೂಡಲ ಸಂಗಮ ದೇವನಿರುವನಯ್ಯ ಅಂತ ಹೇಳ್ತಾರೆ. ಬಸವಣ್ಣನವರ ಇನ್ನೊಂದು ವಚನ. ಕೊಂಬಿನ ಮೇಲಣ ಮರಕಟನಂತೆ ನಿಂದಲ್ಲಿ ನಿಲ್ಲಲಿಯದನ್ನ ಮನವು, ಒಂದಿದಲ್ಲಿ ಒಂದಲಿಯದನ್ನ ಮನವು, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಬ್ರಹ್ಮರನ್ನಾಗಿರಿಸು ನಿಮ್ಮ ಧರ್ಮ. ಅಂದರೆ ಕೊಂಬೆಯ ಮೇಲೆ ಅತ್ತಿತ್ತ ಜಿಗಿದಾಡುವ ಮಂಗನಂತೆ ನನ್ನ ಮನಸ್ಸು ಸ್ಥಿರವಾದದ್ದಲ್ಲ, ಮನವು ಧರ್ಮದಲ್ಲಿ ಹೊಂದಿಕೊಳ್ಳುವುದಿಲ್ಲ. ಕೂಡಲ ಸಂಗಮ ದೇವ ಶ್ರೀ ಚರಣ ಕಮಲದಲ್ಲಿ ದುಂಬಿಯಾಗಿರಿಸು ನಿಮ್ಮ ಧರ್ಮ, ಅದು ನಿಮ್ಮ ಧರ್ಮ ಅಂತ ಹೇಳ್ತಾರೆ. ಬಸವಣ್ಣನವರ ಇನ್ನೊಂದು ಅದ್ಭುತವಾದ ವಚನ. ಮರವನ್ನೇರಿದ ಮರಕಟನಂತೆ ಹಲವು ಕೊಂಬಿಗೆ ಆಯುತ್ತಲಿದೆ, ಬೆಂದ ಮನವ ನಾನೆಂತು ನಂಬುವೆನಯ್ಯ, ಎಂತು ನೆಚ್ಚುವನಯ್ಯ, ಎನ್ನ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಿದೆಯ. ಅಂದರೆ ಗಿಡವನ್ನೇರಿದ ಮಂಗನಂತೆ ಬೆಂದ ಮನಸ್ಸು ಹಲವು ಟೊಂಗೆಗಳಿಗೆ ಆಯುತ್ತಿದೆ, ಅದನ್ನು ನಾನು ಹೇಗೆ ನಂಬಲಿ, ಹೇಗೆ ನೆಚ್ಚಲಿ, ನನ್ನ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಿಕ್ಕೆ ಬಿಡಲಾರದೆಯ, ಅದು ಬಿಡವಲ್ದು ಅಂತ ಹೇಳ್ತಾರೆ. ಬಸವಣ್ಣನವರ ಇನ್ನೊಂದು ವಚನ. ಎಂದೋ ಸಂಸಾರದ ದಂದುಗ ಇಂಗುವುದು, ಎಂದೋ ಮನದಲ್ಲಿ ಪರಿಣಾಮ ಆವುದೆಗೆಂದು, ಎಂದೋ ಕೂಡಲ ಸಂಗಮ ದೇವ ಇನ್ನೆಂದು ಪರಮ ಸಂತೋಷವಾಗುವುದೆನೆಗೆಂದು. ಅಂದರೆ ಸಂಸಾರದ ಕಷ್ಟವು ಎಂದೂ ಕಡಿಮೆಯಾಗುವುದು, ಮನಸ್ಸಿನಲ್ಲಿ ಶಾಂತಿ ಅಂದೆಂದು ಕಾಣುವುದು, ಕೂಡಲ ಸಂಗಮ ದೇವ ನನಗೆ ಎಂದು ಶಾಶ್ವತ ಸಂತೋಷವಾಗುವುದು ಅಂತ ಕೇಳ್ಕೊಳ್ತಾರೆ. ಬಸವಣ್ಣನವರ ಇನ್ನೊಂದು ಅದ್ಭುತವಾದ ವಚನ. ಲೇಸು ಕಂಡ ಮನ ಬಯಸಿ ಬಯಸಿ ಆಸೆ ಮಾಡಿದೊಡೆಲ್ಲ ಕಂಡಯ್ಯ, ತಾಳೆ ಮರಕ್ಕೆ ಕೈಯ ನೀಡಿ ಮೇಲೆ ನೋಡಿ ಗೋಣು ನೊಂದದಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ನಿವಿಯುವ ಕಾಲ ಕಲ್ಲದಿಲ್ಲ ಕಂಡಯ್ಯ. ಅಂದರೆ ಒಳ್ಳೆಯ ವಸ್ತುಗಳನ್ನು ನೋಡಿ ಮನಸ್ಸಿನಲ್ಲಿ ಬಯಸಿ ಆಸೆ ಮಾಡಿದರೆ ಸಿಗುವುದಿಲ್ಲ, ತಾಳೆ ಮರಕ್ಕೆ ಕೈಚಾಚಿ ಮೇಲೆ ನೋಡಿ ಗೋಣು ನೋಯಿಸಿಕೊಂಡಂತೆ. ಎಲೆ ಮನವೇ ಕೇಳು, ಕೂಡಲ ಸಂಗಮ ದೇವನ ಕೊಡುವ ಕಾಲಕ್ಕೆ ಎಲ್ಲವೂ ಸಿಗುವುದು, ಬೇರೆ ಕಾಲದಲ್ಲಿ ಏನೂ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಬಸವಣ್ಣನವರ ಇನ್ನೊಂದು ಅದ್ಭುತವಾದ ವಚನ. ತುಪ್ಪದ ಸವಿಗೆ ಆಲಗನೆಕ್ಕುವ ಸೋಣಗನೆಂತನ್ನ ಬಾಳುವೆ, ಸಂಸಾರ ಸಂಗವ ಬಿಡು ನೋಡೆನ್ನ ಮನವು, ಈ ನಾಯಿ
ತನಮಣಿಸು ಕೂಡಲ ಸಂಗಮ ದೇವ ನಿಮ್ಮ ಧರ್ಮ ಅಂದರೆ ತುಪ್ಪ ಹತ್ತಿದ ಚೂರಿಯನ್ನು ನೆಕ್ಕುವ ನಾಯಿಯಂತೆ ನನ್ನ ಬಾಳುವೆ, ಸಂಸಾರದ ಲಂಪಟ ಬಿಡುವುದಿಲ್ಲ, ನನ್ನ ಈ ನಾಯಿ ಮನಸ್ಸಿನ ಇರುವನ್ನು ದೂರ ಮಾಡು ಕೂಡಲ ಸಂಗಮ ದೇವ, ಇದು ನಿಮ್ಮ ಧರ್ಮ ಅಂತ ಹೇಳ್ತಾರೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.